ನಮಸ್ಕಾರ. ಭಾರತಿ ಸುಧಾ ಎಂಬ ಕಾವ್ಯನಾಮದ ನಾರಾಯಣ ರಾವ್ ಅವರು ನವೋದಯ ಸಾಹಿತ್ಯದ ಪ್ರಮುಖ ಲೇಖಕರಲ್ಲಿ ಒಬ್ಬರು. ಚುಕ್ಕಿ ಚಿತ್ರಗಳ ಪುಸ್ತಕದ ಅವರ ಫೋಟೋವನ್ನು ತೋರಿಸ್ತೇನೆ. ನನಗ ಅವ್ರ ಬಗ್ಗೆ ಇಲ್ಲಿರುವ ಮಾಹಿತಿಯನ್ನು ಓದ್ಬಿಡ್ತೀನಿ. 1915-1976 ಅವರ ಜೀವಿತಾವಧಿ. ಪ್ರಾದೇಶಿಕ ಕಾದಂಬರಿಗಳ ರಚನೆಯಲ್ಲಿ ಪ್ರಖ್ಯಾತಿ ಪಡೆದ ಕಾದಂಬರಿಕಾರ, ಸ್ವಾತಂತ್ರ್ಯ ಹೋರಾಟಗಾರರಾದ ಭಾರತಿ ಸುಧಾ ಕಾವ್ಯನಾಮದ SR ನಾರಾಯಣ ರಾವ್ ಅವರು ಮಡಿಕೇರಿ ಹತ್ತಿರದ ಬಿಳಿಗೇರಿ ಗ್ರಾಮದಲ್ಲಿ 15-5-1915 ಹುಟ್ಟಿದರು. ತಂದೆ ರಾಮಯ್ಯ, ತಾಯಿ ಸುಬ್ಬಮ್ಮ. ಭಾರತಿ ಸುಧಾ ಅವರು ಪ್ರೌಢಶಾಲಾ ವ್ಯಾಸಂಗ ಮಾಡುತ್ತಿದ್ದಾಗಲೇ ಸ್ವಾತಂತ್ರ್ಯ ಚಳವಳಿಯ ಸೆಳೆತಕ್ಕೆ ಸಿಲುಕಿ ಅದರಲ್ಲಿ ಪಾಲ್ಗೊಂಡು ಸೆರೆಮನೆ ವಾಸ ಅನುಭವಿಸಿದರು. ಬಿಡುಗಡೆಯ ನಂತರ ಗುಮಾಸ್ತನಾಗಿ, ನಂತರ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ನಿವೃತ್ತಿಯವರೆಗೆ ಕನ್ನಡ ಪಂಡಿತರಾಗಿ ಸೇವೆ ಸಲ್ಲಿಸಿದರು. ಭಾರತಿ ಸುಧರು ಕವಿವರ್ಯ ಪಂಜೆ ಮಂಗೇಶರಾಯರ ಶಿಷ್ಯರಾಗಿ ಅವರಿಂದ ಪ್ರೋತ್ಸಾಹ ಪಡೆದು ಸಾಹಿತ್ಯ ಕೃಷಿಗೆ ತೊಡಗಿದರು. ಕೊಡಗು, ಕೇರಳ ಮತ್ತು ಕನ್ನಡ ನಾಡಿನ ಕರಾವಳಿ ಪ್ರದೇಶದ ಜನಜೀವನದ ಸೂಕ್ಷ್ಮ ಪರಿಚಯ ಇವರ ಸಾಹಿತ್ಯ ಕೃತಿಗಳ ವೈಶಿಷ್ಟ್ಯ. ಉತ್ತಮ ಕಥೆಗಾರರೂ ಹೌದು. ಚೆಂಬು ಹಿಡಿದ ಮೀನು, ಬೆಂಕಿಯಲ್ಲಿ ಬೆಂದವಳು, ನನ್ನ ಅತ್ತಿಗೆ ದೂರ ಹೋದಳು, ಪೆಟ್ರಿಷಿಯಾ, ಇಲಿ ಮತ್ತು ಹಾವು ಇವು ಪ್ರಮುಖ ಕಥಾ ಸಂಗ್ರಹಗಳು. ಭಾರತಿ ಸುತರು ರಚಿಸಿದ 30+ ಕಾದಂಬರಿಗಳಲ್ಲಿ ಅದರ ಪಟ್ಟಿಯನ್ನು ನಾನು ಆಮೇಲೆ ಕೊಡ್ತೇನೆ. ಹುಲಿಯ ಹಾಲಿನ ಮೇವು, ಗಿರಿಕನ್ನಿಕೆ, ಎಡಕಲ್ಲು ಗೂಟದ ಮೇಲೆ, ಬಯಲು ದಾರಿ, ಅವಳ ದಾರಿ, ಬೆಂಕಿಯ ಮಳೆ, ಗಿಳಿಯು ಪಂಜರದೊಡಿಲ್ಲ ಮುಖ್ಯವಾದವು. ವಾಲ್ಮೀಕ ಮತ್ತೊಂದು ಮಹತ್ವದ ಕಾದಂಬರಿ. ಕನ್ನಡ ಕಾದಂಬರಿಕಾರರ ಅಗ್ರಪಂಕ್ತಿಯಲ್ಲಿ ನಿಲ್ಲುವ ಇವರು ದಾಂಪತ್ಯ ಜೀವನ ಸಮಸ್ಯೆಗಳನ್ನು ಕೂಡ ತಮ್ಮ ಕೆಲವು ಕೃತಿಗಳಲ್ಲಿ ಆಳವಾಗಿ ವಿವೇಚಿಸಿರುವುದು ಗಮನೀಯ ಅಂಶ. ಶಿಶು ಸಾಹಿತ್ಯದಲ್ಲಿ ಕೂಡ 25 ಕೃತಿಗಳನ್ನು ರಚಿಸಿದ್ದು ಈ ಸಾಧನೆಯು ಮಹತ್ವದ್ದು. ಇವರ ಹುಲಿಬೋನು, ಗಿರಿಕನ್ನಿಕೆ, ಗಿಳಿಯು ಪಂಜರದೊಡಿಲ್ಲ ಇವು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕೃತಿಗಳು. 1976 ರಾಜ್ಯ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಇವರಿಗೆ ಸಂದಿತು. ಇವರ 4 ಕಾದಂಬರಿಗಳು ಅದು ಯಾವುದು ಅಂತ ಪಟ್ಟಿ ಕೊಡ್ಬೋದು. ಆಮೇಲೆ ಯಶಸ್ವಿ ಚಲನಚಿತ್ರಗಳಾಗಿ ಮನರಂಜಿಸಿವೆ. ಗೌರವ ಪ್ರಶಸ್ತಿಗಳ ಬೆನ್ನು ಹತ್ತದೆ. ಗಾಂಧಿವಾದಿಯಾಗಿ ಬದುಕನ್ನು ಸವೆಸಿದ ಇವರು 1976 ವಿಧಿವಶರಾದರು ಅನ್ನೋದು ಈ ಪುಸ್ತಕದಲ್ಲಿ ಸಿಗುವ ಮಾಹಿತಿ. ಇನ್ನೊಂದು ಸ್ವಲ್ಪ ನಾವು ವಿಸ್ತಾರವಾಗಿ ಹೇಳಬಹುದು ಅಂದರೆ ಕಾವ್ಯನಾಮ ಭಾರತಿ ಸುಧಾ ಅಂದರೆ ಶಾನುಭೋಗ ರಾಮಯ್ಯ ನಾರಾಯಣ ರಾವ್ ಅಂತ ಅವರ ಪೂರ್ತಿ ಹೆಸರಂತೆ. ವೃತ್ತಿಯಿಂದ ಶಿಕ್ಷಕರು, ಅದು ಕನ್ನಡ ಪಂಡಿತರು ಅಂತ ಓದ್ದೆ. ಈಗ ತಮ್ಮ 13 ವಯಸ್ಸಿನಲ್ಲಿ ಬಂಗಾರದ ಬಳೆ ಎನ್ನುವ ಕಥೆಯನ್ನು ಬರೆದಿದ್ದರು. ಅವರ ಮೊದಲ ಕಥಾಸಂಕಲನದ ಹೆಸರು ದೂರ ಹೋದಳು ಅನ್ನೋದು. ಅವರು ಒಟ್ಟು 32 ಕಾದಂಬರಿಗಳನ್ನು, 8 ಕಥಾಸಂಕಲನಗಳನ್ನು, 19 ಮಕ್ಕಳ ಪುಸ್ತಕಗಳನ್ನು ಮತ್ತು 3 ನವ ಸಾಕ್ಷರರಿಗಾಗಿ ಬರೆದ ಪುಸ್ತಕಗಳನ್ನು ಬರೆದಿದ್ದಾರೆ ಅಂತ. ಅವರ ಹುಲಿಯ ಹಾಲಿನ ಮೇವು ಭಾಳ ಪ್ರಸಿದ್ಧವಾದ ಕಾದಂಬರಿ. ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಪಠ್ಯ ಕೂಡ ಆಗಿತ್ತು ಮತ್ತು ಇವರು ಅನೇಕ ಕೆಲವು ಪುಸ್ತಕಗಳು ಪಠ್ಯ ಆಗಿವೆ ಅಂತ. ಮತ್ತು ಯಾವುದನ್ನು ನಾವು ಹೆಚ್ಚು ವಿಸ್ತಾರವಾಗಿ ಅಥವಾ ವಿಶೇಷವಾಗಿ ಪ್ರಸ್ತಾಪ ಮಾಡಬಹುದು ಅಂತ ನೋಡಬಹುದು. ಇವರಿಗೆ ಸುಮಾರು ಕೃತಿಗಳ ಪಟ್ಟಿ ಕೊಟ್ಟಿದೆ. ಹುಲಿಯ ಹಾಲಿನ ಮೇವು, ಗಿರಿಕನ್ನಿಕೆ, ಬಯಲುದಾರಿ, ಇಳಿದು ಬಾತಾಯಿ, ವಕ್ರರೇಖೆ, ಬೆಳಕಿನೆಡೆಗೆ, ಬೆಂಕಿಯ ಮಳೆ, ಅಮಾತ್ಯ ನಂದಿನಿ, ಗಿಳಿಯು ಪಂಜರದೊಳಿಲ, ಸಾಧನ ಕುಟೀರ, ಹಾವಿನ ಹುತ್ತ, ದೊರೆಮಗಳು ಇತ್ಯಾದಿ ಅಂತ ಬರ್ತಾರೆ. ಪೂರ್ತಿ ಬರೆಯೋದಕ್ಕೆ ಆಗಿಲ್ಲ. ಮತ್ತು ಸಾಹಿತ್ಯ ಪರಿಷತ್ತು ಪ್ರಶಸ್ತಿ ಪಡೆದ 3 ಪುಸ್ತಕಗಳ ಹೆಸರನ್ನು ನಾನು ಹೇಳಿದೆ. ಇದರಲ್ಲಿ ನಮಗೆ ಬಹಳ ಮುಖ್ಯವಾಗಿ ಎದ್ದು ಕಾಣೋದು ಎಡಕಲ್ಲು ಊಟದ ಮೇಲೆ ಕಾದಂಬರಿ. ಹುಲಿಯ ಹಾಲಿನ ಮೇವು ಕೂಡ ಕಾದಂಬರಿ ಆಗಿದೆ. ಮತ್ತು ಬಯಲುದಾರಿ ಕಾದಂಬರಿ ಆಗಿದೆ. 3 ಬೇರೆ ಬೇರೆ ನಟರಿದ್ದಾರೆ ಮತ್ತು ಬೇರೆ ಬೇರೆ ನಟಿಯರಿದ್ದಾರೆ. ನಾನು ಸಾಮಾನ್ಯವಾಗಿ ನಟನಟಿಯರ ಹೆಸರನ್ನು ಹೇಳೋದು ಪದ್ಧತಿ. ಅದು ಒಂದು ಚಾಪು ಮೂಡಿಸಿರುವ ನಟರು ಆಗಿದ್ದ ಪಕ್ಷದಲ್ಲಿ ಹುಲಿಯ ಹಾಲಿನ ಮೇವು ಅವರು ಕೊಡಗಿನವರು ಅನ್ನುವುದನ್ನು ಮತ್ತು ಕೊಡಗಿನ ಜೀವನವನ್ನು ಚಿತ್ರಿಸುವ ಒಂದು ಸಾಮಾನ್ಯ ದರ್ಜೆಯ ಕಾದಂಬರಿಯೇ. ಆದರೆ ಅದು ಅಲ್ಲಿಯ ಜೀವನವನ್ನು ಚಿತ್ರಿಸುತ್ತೆ ಎನ್ನುವ ಕಾರಣದಿಂದ ಚಲನಚಿತ್ರವಾಗಿಯೂ ರಾಜಕುಮಾರಿ ತರದಲ್ಲಿ ಮತ್ತು ಕಾದಂಬರಿಯಾಗಿಯೂ ಸಾಕಷ್ಟು ಮತ್ತು ಹಿರಿಮೆಯನ್ನು ಪಡೆದಿದೆ. ಆದರೆ ಇದೆಯಲ್ಲ ಎಡಕಲ್ಲು ಗುಡ್ಡದ ಮೇಲೆ, ಅದು ಮಾತ್ರ ಬಹಳ ವಿಶೇಷವಾದದ್ದು.
ಮತ್ತು ಬಯಲುದಾರಿ ಕಾದಂಬರಿ ಕೂಡ ಚಲನಚಿತ್ರ ಆಗಿದೆ. ಅನಂತನಾಗ್ ಅಭಿನಯಿಸಿದ್ದಾರೆ, ಕಲ್ಪನಾ ಅಭಿನಯಿಸಿದ್ದಾರೆ. ಅದರಲ್ಲೂ ಕೂಡ ಹೇಳ್ಕೊಳ್ಳೋಂತಹ ಮಹತ್ವದ ಸಂಗತಿಗಳು ಇವೆ ಅಂತ ನನಗೆ ಅನಿಸೋಲ್ಲ. ಅರೆ, ಎಡಕಲ್ಲು ಗುಡ್ಡದ ಮೇಲೆ ಕಾದಂಬರಿ, ಸುಧಾ ಅಥವಾ ತರಂಗ, ಯಾಕೆಂದರೆ ಆಗ ಬರ್ತಾ ಇದ್ದ ಪತ್ರಿಕೆಗಳು ಎರಡೇ, ನಮ್ಮ ವಿದ್ಯಾರ್ಥಿ ದೆಸೆಯಲ್ಲಿ ಬರ್ತಾ ಇದ್ದ ಪತ್ರಿಕೆಗಳು ಆ ಬರ್ತಿದ್ದು ಎರಡೇ, ಈಗ ತುಂಬ ಆಗೋಗಿವೆ. ಅವೆರಡರಲ್ಲಿ ಯಾವುದಾದ್ರು ಒಂದಿರಬೇಕು, ಖಚಿತವಾಗಿ ನನಗೆ ನೆನಪಿಲ್ಲ. ಧಾರಾವಾಹಿ ಬರ್ತಾ ಇತ್ತು, ಅದನ್ನು ಓದ್ತಾ ಇದ್ವಿ. ಆ ಕಾಲಕ್ಕೆ ರೋಚಕ ಏನು ವಿವಾಹೇತರ ಲೈಂಗಿಕ ಸಂಪರ್ಕ ಅಂತ ಒಂದು ಪದ ಹೇಳ್ಬೋದು. ಮತ್ತು ವಯಸ್ಸಾದ ಹೆಂಗಸು ಮತ್ತು ಚಿಕ್ಕ ವಯಸ್ಸಿನ ಹುಡುಗರ ಮಧ್ಯದ ಸಂಬಂಧ ಅಂತ, ಮತ್ತೊಂದು ವಿಷಮ ಸಂಬಂಧ ಮತ್ತು ಲೈಂಗಿಕ ಸೆಳೆತದ ಚಿತ್ರಣ, ಅದರಿಂದ ಕುಟುಂಬದ ಮೇಲಾಗುವಂಥದ್ದು. ಆದರೆ ಕಾದಂಬರಿಯಲ್ಲಿ ಏನಾಗಿದೆ ಅಂತಂದರೆ ಹೀರೋಯಿನ್ನೇ ವಿಲನ್ ಆಗ್ಬಿಟ್ಟಿದ್ದಾಳೆ. ಹೀರೋನ ವಿಲನ್ ಮಾಡುವ ಪ್ರಯತ್ನಕ್ಕೆ ಲೇಖಕರು ಹೋಗಿಲ್ಲ, ಮತ್ತು ಕೊಂತ್ಯ ಕೂಡ ಭಾಳ ನೀರಸ. ನನ್ನ ತಂಗಿಯನ್ನು ನೀನು ವ್ಯಾಮೋಹಿಸಬೇಡ, ಬಿಟ್ಟುಬಿಡು ಅಂತ ಹೇಳಿ ಅವಳು ಅವನ ಮೇಲೆ ದೈಹಿಕ ದಾಳಿ ಮಾಡಿದಾಗ ಇಬ್ಬರೂ ಆಳವಾದ ಪ್ರಪಾತಕ್ಕೆ ಬಿದ್ದು ಸತ್ತೋದ್ರು ಅಂತ ಹೇಳುವಾಗ ಅವ್ರಿಗೇನಿತ್ತಂದರೆ ಈ ವಿಷಮ ದಾಂಪತ್ಯ ಮತ್ತು ವಿವಾಹೇತರ ಸಂಬಂಧಗಳ ದುಷ್ಪರಿಣಾಮವನ್ನು ಚಿತ್ರಿಸಬೇಕು ಅನ್ನೋ ಒಂದೇ ಉದ್ದೇಶ ಇತ್ತು ಭಾರತೀಯ ಸೂತ್ರಿಗೆ. ಮತ್ತು ಪತ್ರಿಕೆಗಳಲ್ಲಿ ಪ್ರಕಟವಾಗುವಂತಹ ಕೃತಿಗಳಿಗೆ ಅದಕ್ಕಿಂತ ಹೆಚ್ಚಿನ ಉದ್ದೇಶ ಇರೋ ಸಾಧ್ಯ ಇಲ್ಲ. ಅಯ್ಯೋ, ಅಂಥದ ಕಥೆಗಳನ್ನು ಹಾಕೋದಕ್ಕೆ ಹಿಂಜರಿತಾ ಇದ್ದ ಕಾಲ ಪತ್ರಿಕೆಗಳ, ಆಗ ಈಗಲೂ ಅಷ್ಟೇ. ಹಾಗಿರುವಾಗ ಅವರೇನು ಮಾಡಿದ್ರು, ಚಲನಚಿತ್ರ ಮಾಡಿದವರು ಏನು ಮಾಡಿದ್ದಾರೆ ಅನ್ನೋದಕ್ಕೆ ಇಲ್ಲಿ ಒಂದು ವಾಕ್ಯ ಇದೆ. ಈಗ ತಾನು ಓದ್ದೆ ಅನ್ನ, ದಾಂಪತ್ಯ ಜೀವನದ ಸಮಸ್ಯೆಗಳ ಆಳವಾದ ವಿವೇಚನೆಗೆ ಅವರು ಕೈ ಹಾಕಿದ್ರು. ತುಂಬ ಜನ ಕೈ ಹಾಕಲ್ಲ, ಲೇಖಕಿಯರೇ ಕೈ ಹಾಕಲ್ಲ. ಇಲ್ಲ, ಹೆಣ್ಣಿನ ಬಗೆಗಿನ ಸಹಾನುಭೂತಿ ಅಂಥೇಳಿ ಸಿನಿಮಾದವರು ಏನು ಮಾಡಿಬಿಟ್ರು ಅಂತಂದರೆ, ಹೀರೋಯಿನ್ ಓರಿಯೆಂಟೆಡ್, ಹೀರೋಯಿನ್ದು ತಪ್ಪೇ ಇಲ್ಲ, ಹೀರೋದೇ ಹೀರೋನೂ ಅಲ್ಲ ಅವನು, ಅವನೇ ವಿಲನ್ನು, ಹುಡುಗ ಇದ್ದಾನಲ್ಲ ಮೂರನೆಯವನು ಮಧ್ಯಪ್ರವೇಶ ಮಾಡಿದವನೇ ವಿಲನ್ ಅನ್ನೋ ಥರ ಮಾಡಿಬಿಟ್ರು. ಅದು ಆ್ಯಕ್ಚುಲಿ ಚಂದ್ರಶೇಖರ್ ಅವರ ಮೊದಲ ದೊಡ್ಡ ಮಟ್ಟದ ಸಿನಿಮಾ ಅಂತೆ. ಅದಕ್ಕೆ ಮುಂಚೆ ಅವರು ವಂಶವೃಕ್ಷದಲ್ಲಿ ಒಂದು ಸಣ್ಣ ಪಾಠ ಮಾಡಿದರು ಅಷ್ಟೇ. ಪಾಪ ಆ ನಟನಿಗೆ ಮುಂದೆ ಇದು ತೆರ್ಕೊಳ್ಳೇ ಇಲ್ಲ. ವಂಶವೃಕ್ಷದಲ್ಲಿ ವಿಷ್ಣುವರ್ಧನ್ ಕೂಡ ಮಾಡಿದ್ರು, ಆದರೆ ನಾಗರಹಾವು ಮೂಲಕ ವಿಷ್ಣುವರ್ಧನ್ ತುಂಬ ಮೇಲಕ್ಕೆ ಇರೋದಕ್ಕೆ ಸಾಧ್ಯ ಆಯಿತು. ಚಂದ್ರಶೇಖರ್ಗೆ ಎಲ್ಲ ರೀತಿಯ ಸಾಮರ್ಥ್ಯ ಇದ್ದರೂ ಕೂಡ ಅವರು ಇದಾಗಿ ಏನು ಮೇಲಕ್ಕೆ ಹೋಗೋಕ್ಕಾಗದಲ್ಲೇ ಆಮೇಲೆ ಅವರು ಅಮೇರಿಕಾದಲ್ಲಿ ಹೋಗಿ ಅಲ್ಲಿ ಸೆಟ್ಲಾಗಿ ತಮ್ಮ 60ನೇ ವಯಸ್ಸಿಗೆ ತೀರ್ಕೊಂಡು ಬಿಟ್ಟರು ಚಂದ್ರಶೇಖರರು. ಅವರು ಆ ಮೊದಲನೇ ಸಿನಿಮಾದಲ್ಲಿ ಅವರ ಪಾಠ ಚೆನ್ನಾಗಿತ್ತು, ಆದರೆ ಏನು ವಿಲನ್ ಟಚ್ ಕೊಡ್ತಾ ಇದ್ದ ಹಾಗೇ ಹೀರೋಯಿನ್ನ ಹೈಲೈಟ್ ಮಾಡುವಂಥದ್ದು. ಕೊನೆಗೆ ಏನಾಗೋಗುತ್ತೆ ಅಂತಂದರೆ ಹೆಣ್ಣಿನ ಮನಸ್ಸಿನ ಆಳವ, ಹೆಣ್ಣಿನ ಬಗ್ಗೆಗೆ ಸಹಾನುಭೂತಿ ಮತ್ತು ದಾಂಪತ್ಯ ಜೀವನದ ಸಮಸ್ಯೆಗಳಲ್ಲಿ ಪಕ್ಕಕ್ಕೆ ಸರಿದು ನಾಯಕಿಯ ವೈಭವೀಕರಣ ಅಥವಾ ಭಾರತೀಯ ಪರಂಪರೆಯ ವೈಭವೀಕರಣ ಆಗೋಗ್ಬಿಡ್ತು. ಹೀಗೆ ಕಾದಂಬರಿಗೂ ಚಲನಚಿತ್ರಕ್ಕೂ ಆಗುವ ಬಹಳ ಮುಖ್ಯವಾದ ವ್ಯತ್ಯಾಸ ಅದು ಅಂತನ್ನುವುದಕ್ಕಾಗಿ ನಾನು ಮತ್ತೆ ಬಹಳ ಮಟ್ಟಿಗೆ ತುಂಬ ಜನರ ಮನಸ್ಸನ್ನು ಸೆಳೆದ ಒಂದು ಕ್ಲಾಸಿಕ್ ಅನ್ನುವಂತಹ ಸಿನಿಮಾ ಇದು. ಅದರ ಒಂದು ಶೀರ್ಷಿಕೆ ಗೀತೆಯಿಂದ ಇರಬಹುದು, ಶೀರ್ಷಿಕೆ ಗೀತೆ ಅಲ್ಲ ಮೊದಲನೇ ಗೀತೆಯಿಂದ ಇರಬಹುದು, ಅದು ಅನೇಕ ಬಾರಿ ಪ್ರಸಾರ ಆಗುವಂತಹ ಸಿನಿಮಾ. ಅದರ ಜೊತೆಗೆ ಸಂತಾನ ಭಿಕ್ಷೆ ಅಂತ ಇನ್ನೊಂದು ಕಾದಂಬರಿ ಅಂತೆ, ಅದು ಇದೇ ಉದ್ದೇಶವನ್ನು ಹೊಂದಿದೆ ಅಂತ. ಅದ್ರ ಬಗ್ಗೆ ನನಗೆ ಗೊತ್ತಾಗಲಿಲ್ಲ, ನನಗೆ ಆಶ್ಚರ್ಯ ಅನಿಸುತ್ತೆ. ಈ ಸಿನಿಮಾ ಆಗಿರೋ ಕೃತಿಗಳನ್ನು ಓದಿದ್ಬಿಟ್ಟು ಇನ್ನು ಬೇರೆ ಯಾವುದು ಓದಿದ್ದೆ ನೆನಪಿಲ್ಲ, ಅಥವಾ ಓದಿರಬಹುದು ಮರ್ತುಬಿಟ್ಟಿರಬಹುದು ಅನಿಸುತ್ತೆ. ಮತ್ತು ಇನ್ನೊಂದು ವಿಮರ್ಶೆ ವಾಕ್ಯ ಇದೆ ಅವ್ರ ಬಗ್ಗೆ, ಪರಂಪರೆ ಹಾಗೂ ಆಧುನಿಕತೆಯ ಮುಖಾಮುಖಿಗಳನ್ನು ಇಲ್ಲದೆ ಎಡಕಲ್ ಗುಡ್ಡದ ಮೇಲೆ ಆಗ್ತಾ ಇದೆ. ಪರಂಪರೆ ಹಾಗೂ ಆಧುನಿಕತೆ, ಆಧುನಿಕ ಮನಸ್ಸು ಯಾವುದನ್ನು ಸರಿ ಅನಿಸುತ್ತೋ ಅದನ್ನು ಅವ್ರು ಬರೆದಿದ್ದಾರೆ, ಜೊತೆಗೆ ಪರಂಪರೆ ಅದಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರುತ್ತೆ, ಮುಖಾಮುಖಿ ಆಗತ್ತೆ. ಮತ್ತು ಸಂಘರ್ಷ, ಎರಡರ ಸಂಘರ್ಷವನ್ನು ಸಾಮಾಜಿಕ ಆಯಾಮಗಳಲ್ಲಿ ಅವರು ಚಿತ್ರಿಸಿದ್ದಾರೆ. ಮತ್ತು ವರ್ಗ ಸಂಘರ್ಷಕ್ಕೂ ಅವರ ಅನೇಕ ಕೃತಿಗಳಲ್ಲಿ ಪ್ರಾಶಸ್ತ್ಯ ದೊರಕಿದೆ ಅಂತ. ಮೂರು ಚಲನಚಿತ್ರಗಳಾಗಿವೆ ಅಂತ ನಾನು ಪಟ್ಟಿ ಮಾಡಿದೆ, ಇಲ್ಲೆಲ್ಲೋ ನಾಲ್ಕು ಅಂತ ಓದಿದೆ, ಇನ್ನೊಂದು ಯಾವುದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಇನ್ನೊಂದು ಇಲ್ಲ ಅಂತ ನನಗೆ ಅನಿಸುತ್ತೆ. ಇವರ ಮಿನಿ ಕಾದಂಬರಿ ವಲ್ಮೀಕಾ ಅನ್ನೋದು ಪ್ರಸಿದ್ಧವಾಗಿದೆ ಅಂತ, ಇದು ಕೂಡ ನನಗೆ ನೆನಪಾಗ್ತಾ ಇಲ್ಲ ಯಾವುದು ಅಂತ. ಗೊತ್ತಾಗಿದ್ದರೆ ಈ ಥರ ಏನಾದರೂ ವಿಶ್ಲೇಷಣೆ ಮಾಡಬಹುದಾಗಿತ್ತು. ಇದಲ್ಲದೆ ಅವರು ಶ್ರೀ ಕಾವೇರಿ ಪ್ರಕಾಶನ ಸಂಸ್ಥೆ ಅಂತ ಒಂದನ್ನು ನಡೆಸ್ತಾ ಇದ್ದಂತೆ. ಮತ್ತು ರಾಷ್ಟ್ರಬಂಧು ಅನ್ನೋ ಪತ್ರಿಕೆಯಲ್ಲಿ ಸ್ವಲ್ಪ ಕಾಲ ಕೆಲಸ ಮಾಡಿದ್ದರು.
ಆಮೇಲೆ ಶಿಕ್ಷಕರೇ ಹೊಸ ಹೊರತಂದ ಮಾಸಪತ್ರಿಕೆ ಗುರುವಾಣಿ ಎನ್ನುವ ಮಾಸಪತ್ರಿಕೆಯಲ್ಲೂ ಕೂಡ ಕೆಲಸ ಮಾಡಿದರು ಅಂತ. ನಾವು ಸಾಮಾನ್ಯವಾಗಿ ಆನಾಕು, ತರಾಸು, ನಿರಂಜನ ಅಂತ ಕೆಲವೇ ಹೆಸರುಗಳನ್ನು ಅದರಲ್ಲಿ ಪ್ರಗತಿಶೀಲ ಪರಂಪರೆಯಲ್ಲಿ ಮಾಸ್ತಿ ಕುವೆಂಪು ಅಂತ, ನವೋದಯ ಪರಂಪರೆಯಲ್ಲಿ ಮತ್ತು ನವೀನ ಪರಂಪರೆಯಲ್ಲಿ ಅನಂತಮೂರ್ತಿ, ಲಂಕೇಶ್ ಅಂತ ಹೇಳಿ ಮುಗಿಸ್ಬಿಡ್ತೀವಿ. ಇಂಥವರು ಹಿನ್ನೆಲೆಗೆ ಸೇರಿದ್ಬಿಡ್ತಾರೆ. ಅದಕ್ಕಾಗಿ ಇವರನ್ನು ಪಠ್ಯವಾಗಿ ಇಡಲಾಗಿದೆ ಅಂತ ನಾನು ಭಾವಿಸಿದ್ದೇನೆ. ನಮಸ್ಕಾರ.